ಕಾಲಿಟ್ಟ. ಈ ನರಹರಿಯ ಮನಸ್ಸು ನಿರಂತರವಾಗಿ ಎಡಬಿಡದೆ ಹರಿದಾಡುತ್ತಿದೆಯಲ್ಲ ಆ ಭವಾನಿಯ ಮೇಲೆ. ಏನವಳ ಸೌಂದರ್ಯದ ಸಿರಿ, ಅವಳೇನೋ ರಂಬೆಯೋ ಅಥವಾ ದೇವೇಂದ್ರ ನೃತ್ಯ ಸಭಾಂಗರ ನಕ್ಷತ್ರವೋ ನನಗೊಂದು ತಿಳಿಯಲಾಗಿದೆ. ಅವಳ ತುಟಿ ಅಂಚಿನ ಕೋಲ್ಮೆಂಚು. ನನ್ನ ಕಾಮಾಕ್ಷನ ಮಂತ್ರದಲ್ಲಿ ಅವಳು ಮಿಂಚಿ ನನ್ನಿದೆ ಕಪ್ಪಳಿಸಿ ಹೇಳ್ತಿದೆ, ಅವಳನ್ನು ನನ್ನ ಸತಿಯಾಗಿ ಸ್ವೀಕರಿಸಬೇಕೆಂದು. ಭವಾನಿ, ಯಾರ ಭಯವಿಲ್ಲದೆ ನವವಿತಳಾಗಿ ದಯಾನಂದನ ನ್ಯಾಯ ನೀತಿಗಳಿಗೆ ಹೊಗಳಿಕೆ ಮಾಡುವ ನಿನ್ನ ಆವರಿಸಬೇಕಾದರೆ ಮೊದಲು ಆ ದಯಾನಂದನ ಕೊಲೆ ಆಗಲೇಬೇಕು. ಮಿಸ್ಟರ್ ದಯಾನಂದ್, ದಯವೇ ಧರ್ಮದ ಮೂಲವೆಂದು ನೆಲವೂರಿ ಬದುಕುವ ನಿನ್ನನ್ನು ಆ ಪ್ರಕಾಶ್ ಗೌಡನ ಗುಂಡಿಗೆ ಬಲೆಯಾಗಿಸಿ ನಾಟ್ಯಮವರಿಗೆ ನರ್ತಿಸಿ ನೆಲೆಯುವ ಭವಾನಿಯನ್ನು ಹಿಡಿದು ಆ ಗೌಡರ ಸಿರಿ ಸಂಪತ್ತಿಗೆ ನಾನೇ ಒಡೆಯನಾಗದಿದ್ದರೆ ನನ್ನ ಹೆಸರು ನರಹರಿ ಅಲ್ಲ. किसी को मारा तो पुलिस ढूंढेगा, पुलिस वाले को है मारा तो तुम्हारा जैसा डॉग ढूंढेगा. दुनिया ಗೌರಿ, ಏ ಗೌರಿ, ಸ್ವಾಮಿ. ಏನೇ ಇಂದು ಶ್ರಾವಣ ಸೋಮವಾರ ಶ್ರೀ ನಂದಿ ಬಸವೇಶ್ವರ ಜಾತ್ರೆ ಅಂತ ಗೊತ್ತಿದ್ರು ಇನ್ನೂ ಪೂಜಾ ಸಿದ್ಧತೆ ಮಾಡಿಲ್ವೇನೆ? ಸ್ವಾಮಿ, ನೀವು ಹೊಳೆಗೆ ಹೋಗಿ ಎತ್ತುಗಳನ್ನ ಮೈ ತೊಳೆದುಕೊಂಡು ಬಂದ್ರ? ಹುಚ್ಚಿ, ಎತ್ತುಗಳನ್ನು ನೋಡಿದರೆ ಗೊತ್ತಾಗದಿಲ್ವೇನೆ ನಿನಗೆ? ಒಳಗೆ ಹೋಗಿ ಮೈ ತೊಳೆದುಕೊಂಡು ಬಂದು ಶೃಂಗರಿಸಿದ ಜೂಲು ಹಾಕಿಕೊಂಡು ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಊರಲ್ಲೇ ಮೆರವಣಿಗೆ ಮಾಡುತ್ತಾ ಬಂದೆ. ಹಾಗವ್ರಿ, ಬೇಗನೆ ಎತ್ತುಗಳಿಗೆ ಆರತಿ ಮಾಡಿ ನೈವೇದ್ಯ ಇಡಿ. ಆಯ್ತು ಸ್ವಾಮಿ, ಹಾಗಾದ್ರೆ ಎತ್ತುಗಳನ್ನ ಒಂದ್ ಕಡೆ ಕಟ್ಟಿ ನಾನು ಆರತಿ ಮಾಡಿ ನೈವೇದ್ಯ ಹಿಡ್ತೀನಿ.
ತಂದೆ ನಂದಿ ಬಸವೇಶ್ವರ ಕೈಲಾಸದಲ್ಲಿ ಶಿವನ ವಾಹನ ಆಗಿ ಭೂಲೋಕದಲ್ಲಿ ರೈತನ ಉಸಿರಾಗಿರುವ ನೀನು ಈ ಭೂತಾಯಿಯನ್ನ ಸಿಳಿ ನಮಗೆಲ್ಲ ಅನ್ನ ಹಾಕುವ ಅನ್ನದಾತನೇ, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಂದೆ. ಹೋ ತಂದೆ ನಂದಿ ಬಸವೇಶ್ವರ, ಇಲ್ಲಿ ಶ್ರಾವಣ ಸೋಮವಾರದಲ್ಲಿ ನಿನಗೆ ನಾಡಿನ ರೈತರೆಲ್ಲರೂ ಆರತಿ ಮಾಡಿ ಹರಿಸಿ ವ್ಯಕ್ತಪಡಿಸುತ್ತಾರೆ. ಏಕೆಂದರೆ ರೈತನೇ ರಾಷ್ಟ್ರದ ಸಂಪತ್ತೆಂದು ಬಿರುದು ಬರಬೇಕಾದರೆ ಅದು ನಿನ್ನಿಂದ ತಂದೆ. ರಾತ್ರಿ ಹಗಲೆನ್ನದೆ ಮಳೆ ಚಳಿ ಎನ್ನದೆ ನಿನ್ನನ್ನು ಹಿಡಿದುಕೊಂಡು ಉತ್ತಿ ಬಿತ್ತಿ ಬೆಳೆದು ಇಡೀ ನಾಡಿಗೆ ಅನ್ನ ಹಾಕಿ ಅನ್ನದಾತ ನೆನೆಸಿಕೊಳ್ಳಬೇಕಾದರೆ ಅದು ನಿನ್ನ ಅದ್ಭುತ ಶಕ್ತಿ ತಂದೆ. ಆದರೆ ನನಗಿರುವುದೊಂದೇ ಬಯಕೆ, ಈ ನೇಗಿಲ ಹಿಡಿದ ಕೈಗೆ ಶಕ್ತಿ ಕೊಡು, ಬಸವ ಎಂದು ಪೂಜಿಸಿದವರಿಗೆ ಮುಕ್ತಿ ಕೊಡು ಅಂದಾಗ ಈ ರೈತನ ಹೆಸರು ನಾಡಿನ ಉಸಿರಾಗಿ ಉಳಿಯುತ್ತದೆ. ಸ್ವಾಮಿ, ಎಂತ ಉದಾರವಾದ ಭಕ್ತಿ ನಿಮ್ಮದು. ಹೌದು ಗೌರಿ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬ ನೀತಿ ನಿನಗೆ ತಿಳಿದಿಲ್ಲವೇ? ಮೈಗಳ ತನದಿಂದ ನೇಗಿಲ ಹಿಡಿದರೆ ಸೋಮಾರಿಯಾಗಿ, ಇಲ್ಲ ಕಳ್ಳ ಸುಳ್ಳರ ಹಾದಿಯನ್ನು ಹಿಡಿದರೆ ಈ ಜನದ ಅನ್ನದ ಪರಿಸ್ಥಿತಿ ಏನಾಗುತ್ತದೆ ಗೊತ್ತಾ? ಹೊಟ್ಟೆಗಿಡಿ ಅನ್ನವಿಲ್ಲದೆ ಎಂಥ ಶ್ರೀಮಂತರಿದ್ದರೂ ಕೂಡ ಹಸಿವು ಹಸಿವು ಎಂದು ಪ್ರಾಣದ ಉಸಿರೇ ಬಿಡುತ್ತಾರೆ. ಅಂದಾಗ ಈ ನೇಗಿಲ ಹಿಡಿದ ಕೈಗೆ ಶಕ್ತಿ ಕೊಡು ಎಂದು ಬೇಡಿಕೊಂಡೆ. ಹೌದು ಸ್ವಾಮಿ, ಸಕಾಲಕ್ಕೆ ಮಳೆಯಾದ್ರೆ ಈ ಭೂಮಿ ತಾಯಿ ನಮಗೆ ಅನ್ನ ಕೊಡುವ ಈ ಮಣ್ಣು ಚಿನ್ನವಾಗುವುದರಲ್ಲಿ ಸಂದೇಹವಿಲ್ಲ. ನಮ್ಮ ಬಾಳು ನಿಜ ಗೌರಿ, ಈ ಮಣ್ಣಿನ ಮಕ್ಕಳಾದ ನಮಗೆಲ್ಲ ಈ ಮಣ್ಣೇ ಈ ರೈತನ ಕಣ್ಣು, ಈ ಮಣ್ಣೇ ಈ ರೈತನ ಉಸಿರು. ಈ ಮಣ್ಣಿನಿಂದಲೇ ಚಿನ್ನ, ಈ ಮಣ್ಣಿನಿಂದಲೇ ಗುಡಿ ಗೋಪುರ. ಇಂಥ ಮಣ್ಣನ್ನು ಎಲ್ಲಿಂದ ಬಂದ ಹರಾಮ್ ಕೋರ್ ನನ್ನ ಮಕ್ಕಳು ಹಗಲು ಲೂಟಿ ಮಾಡಿ ಕೋಟ್ಯಾಧಿಪತಿಗಳಾಗಿದ್ದಾರೆ. ಸ್ವಾಮಿ, ಇಲ್ಲಿ ತನವೇಕೆ ಬಂತು ನಿಮ್ಮ ಮಾತಿನ ವಿಚಾರ? ಅಲ್ಲಿಯವರೆಗೂ ನಮ್ಮ ವಿಚಾರ ಬೇಕೆಂದು ಮಹಾತ್ಮ ಗಾಂಧಿಯವರ ಕೈ ಕಟ್ಟಿ ಮನೆಯಲ್ಲಿ ಸುಮ್ಮನೆ ಕುಳಿತಿದ್ದರೆ ಇಂದಿಗೂ ನಾವು ಪರಕೀಯರು ಗುಲಾಮರಾಗಿ ಉಳಿಯುತ್ತಿದ್ದೆವು. ಶಬಾಷ್, ನಿಜವಿದೆ ನಿನ್ನ ಮಾತು. ಮಾಡಿ ಇಲ್ಲವೇ ಮಡಿ ಎಂದು ಹೇಳಿದ ಮಹಾತ್ಮ ಗಾಂಧೀಜಿಯವರ ವಾಣಿ ಅಂತ ಕೊಳಗೈದವನು ಕೊಲೆ ಮಾಡಬೇಕೆಂದು ಸುಭಾಷ್ ಚಂದ್ರ ಬೋಸ್ ನೋಡಿ ಅಂತೆ. ನೋಡಿ ತಪ್ಪಿದ ಆಡಿಯನ್ನು ಕತ್ತರಿಸಲೇಬೇಕು. ಹೌದು ಮಾಮ, ನೀತಿ ನಿಯಮವನ್ನು ಮರೆತವರ ತಲೆ ಕತ್ತರಿಸಲೇಬೇಕು. ಹಳ್ಳಿಯಿಂದ ದಿಲ್ಲಿಯವರೆಗೂ ಸುಳ್ಳು, ಮೋಸ, ವಂಚನೆಯಿಂದ ಸುಲಿಗೆ ಮಾಡುವವರನ್ನು ಸೂಲಕ್ಕೇರಿಸಬೇಕು. ಅಂದಾಗಲೇ ಈ ಮಣ್ಣಲ್ಲಿ ಜನಿಸಿದ ನಮಗೆ ನೆಮ್ಮದಿಯ ಬದುಕು. ಎಂತ ವಿಚಾರ ಪಾಳಿಯಮ್ಮಯ್ಯ ನಿಮ್ಮದು ಅಳಿಯಂದ್ರಿ. ಈಗ ಬಂದ್ರೇನಪ್ಪ? ಹೌದು ಮಾಮ, ಈಗ ಬಂದ್ವಿ. ತಮ್ಮಿಬ್ಬರ ಓದು ಚೆನ್ನಾಗಿದೆ ತಾನೇ? ಇಬ್ಬರು ನಿಮ್ಮ ಆಶೀರ್ವಾದದಿಂದ ಫಸ್ಟ್ ರ್ಯಾಂಕ್ ಲಿಸ್ಟ್ನಲ್ಲೇ ಇದ್ದೀವಿ ಮಾಮ. ಎಷ್ಟೇ ಆದ್ರೂ ನನ್ನ ತಮ್ಮಂದಿರಲ್ವಾ? ಹೌದಕ್ಕ, ದಿನ ಬೆಳಗಾದರೆ ನಡೆಯುವ ಕೊಲೆ, ಸುಲಿಗೆ, ಅತ್ಯಾಚಾರ ಇವುಗಳನ್ನು ಪತ್ರಿಕೆಯಲ್ಲಿ ನೋಡಿದರೆ ಈ ಭ್ರಷ್ಟ ಸಮಾಜಕ್ಕೆ ಮೊದಲು ನಾನೇ ಸಿದ್ಧನಾಗಿ ಓದಿನಿಂದ ಮುಂದೆ ಬಂದು ಈ ಮಣ್ಣಿನ ಋಣ ತೀರಿಸಲಕ್ಕ. ನಿಜ ಅಣ್ಣ, ರಾಮಾಯಣದಲ್ಲಿ ಶ್ರೀರಾಮಚಂದ್ರನಿಗೆ ಲಕ್ಷ್ಮಣ ಸ್ಫೂರ್ತಿಯಾದಂತೆ ಇಂದು ನಾನು ಕೂಡ ನಿನ್ನ ಸುಖ ದುಃಖದಲ್ಲಿ ಭಾಗಿಯಾಗಿ ಈ ಮಣ್ಣಿನ ಋಣ ತೀರಿಸ್ತೀನಿ. ನಿಮ್ಮಂತ ಅಳಿಯಂದರು ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಬನ್ನಿರಿ, 15 ವರ್ಷಗಳ ಹಿಂದೆ ನಿಮ್ಮ ತಂದೆಗೆ ಕೊಟ್ಟ ಮಾತು ಪೂರೈಕೆ ಆಗುವುದರಲ್ಲಿ ಸಂದೇಹವೇ ಇಲ್ಲ. 15 ವರ್ಷದ ಹಿಂದಿನ ಚರಿತ್ರೆ ಏನು ಹೇಳು ಮಾಮ? ಹೌದು ಮಾಮ, ನಮ್ಮಪ್ಪನಿಗೆ ನೀ ಕೊಟ್ಟ ಮಾತಿನಲ್ಲಿ ನಮಗೂ ಅರ್ಧ ಭಾಗವಿರಲಿ. ಅವನ ರಕ್ತದಿಂದ ಜನಿಸಿದ ನಾವು ನಮ್ಮ ರಕ್ತದಿಂದ ಅದನ್ನು ಬರೆದು ನಿಮ್ಮ ಮಾತನ್ನು ನಡೆಸಿಕೊಡ್ತೀವಿ. ತಮ್ಮಂದ್ರ ಅದು ಏಕಕ್ಕ ನಿನ್ನ ಕಣ್ಣಲ್ಲಿ ನೀರು, ನನ್ನ ತಂದೆ ಈ ನಾಡಿನ ಶ್ರೇಷ್ಠ ದೇವರೆಂದು ದಿನನಿತ್ಯ ಹೇಳುತ್ತಿದ್ದ ನೀನು, ಇಂದೇಕೆ ನಿನ್ನ ಕಣ್ಣಲ್ಲಿ ನೀರು? ಅಪ್ಪ ನೀನಾದ್ರೆ ಯಾರ ಕೈವಾಸದಿಂದ ಆತನಾಗಿರುವನು? ಇಲ್ಲ, ಧರ್ಮ ಪತ್ನಿ ಆತಾಳಾದಳೆಂದು ಚಿಂತೆ ಮಾಡಿ ಸತ್ತನೆ.
ಹೇಳಕ್ಕ ಹೇಳು. ತಮ್ಮ ಅಂತ ಕಾರಣ ಬರುವವರೆಗೂ ನನ್ನನ್ನ ಏನೂ ಕೇಳಬೇಡಿ ಅಪ್ಪ, ನನ್ನನ್ನ ಏನೂ ಕೇಳಬೇಡಿ. ಹೌದು ಅಳಿಯಂದ್ರಿ, ಕೆಲವು ಮಾತು ಕೊಟ್ಟಲ್ಲಿ ಈಗಂತೂ ಒಂದು ನಿಜ ಹೇಳ್ತೀನಿ. ನಿಮ್ಮ ತಂದೆ ಒಬ್ಬ ಈ ನಾಡಿನ ಶ್ರೇಷ್ಠ ರೈತರಲ್ಲಿ ಒಬ್ಬ ರಾಜಕಾರಣಿಯಾಗಿ ಈ ಮನೆಯನ್ನು ಉತ್ತಮ ಮನೆತನನ್ನಾಗಿ ಮಾಡಬೇಕೆಂದು ನಮ್ಮಿಬ್ಬರ ಗಂಡು ಮಕ್ಕಳಿಗೆ ನೀವೇ ಮಾತಾಪಿತ್ರರಾಗಿ ಧರ್ಮದ ದಾರಿಯಲ್ಲಿ ಅನ್ಯಾಯದ ಹೋರಾಡಿ ನ್ಯಾಯದ ಪತಾಕೆಯನ್ನು ಹಾರಿಸಿ ನಿಮ್ಮಿಂದಲೇ ಇದೇ ಉತ್ತಮ ಮನೆತನವೆಂದು ಕೀರ್ತಿಗೆ ಹೆಸರಾಗಲೆಂದು ವಚನ ತೆಗೆದುಕೊಂಡಿದ್ದಾರೆ. ಈ ಮಾತನ್ನು ನೀವು ನಡೆಸಿಕೊಡುವಿರಾ? ಆಯ್ತು ಮಾಮ, ಆಯ್ತು. ಈಗ ನೀವು ಬಚ್ಚಿಟ್ಟ ಮಾತನ್ನು ನೀವೇ ಎಚ್ಚರಿಸಿದಾಗ ನಾವು ಕೆಚ್ಚರಿಯ ವೀರರ ಹಾಗೆ ನ್ಯಾಯದ ಹೊಚ್ಚನ್ನು ಹಿಡಿದು ಅನ್ಯಾಯದ ಸದ್ದನ್ನು ಕೊಚ್ಚಿ ಹಾಕಿ ನೀವು ಕೊಟ್ಟ ಅಪ್ಪನ ಮಾತು ನಾವು ನಡೆಸಿಕೊಡ್ತೀವಿ ಮಾಮ. ಈ ಮಾತು ಸತ್ಯ. ಹೌದು ಮಾಮ, ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟುತ್ತೆ ಎಂಬಂತೆ ಶ್ರೀರಾಮನ ಹೊಟ್ಟೆಯಲ್ಲಿ ಜನಿಸಿದ ನಾವು ಅವನ ಕೀರ್ತಿ ಬೆಳೆಸಿ ರಾಮನ ರಾಜ್ಯವಾಗಿ ನಡೆಸುತ್ತಿರುವ ಅಂತವರನ್ನು ಒದ್ದು ಹಾಕಿ ನಾವೇ ಪುಂಡರೆಂದು ಮೆರೆಯುತ್ತಿರುವ ಪ್ರಕಾಶ್ ಗೌಡನಂತವರ ಕಣ್ಣು ಕಿತ್ತಿ ನಮ್ಮಪ್ಪನ ಹೆಸರನ್ನು ಈ ನಾಡಿನ ಉಸಿರಾಗಿಸಿ ನಾವು ಉತ್ತಮರ ಮನೆತನದವರೆಂದು ಹೆಸರು ತರ್ತೀವಿ. ಈ ಮಾತು ಸತ್ಯ ಮಾಮ, ಸತ್ಯ. ನ್ಯಾಯಕ್ಕಾಗಿ ಅಕ್ಕನಾಗಿ, ಮಮತೆಗೆ ತಾಯಿಯಾಗಿ, ದುಷ್ಟರಿಗೆ ದುರ್ಗೆಯಾಗಿ, ಸತ್ಯದ ಹಾದಿಯಲ್ಲಿ ನಡೆಯುವ ನಿಮ್ಮ ಸಿಂಹದ ರಾಣಿಯಾಗಿ ಸದಾ ನಿಮ್ಮ ಸತ್ಯದ ಹಾದಿಯಲ್ಲಿ ನಡೆಯುವೆ ಈ ನನ್ನ ಮತ್ತು ಸತ್ಯ ಸ್ವಾಮಿ. ಬನ್ನಿ, ಹಾಗಾದ್ರೆ ಈ ಕೂಡಿದ ಮನೆಯಲ್ಲಿ ಎಲ್ಲರೂ ಸಂತೋಷದಿಂದ ಹಾಡಿ ನಡೆಯೋಣ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗನ ಈ ಪ್ರೀತಿ ಕರಗಲು ಸಾಧ್ಯವೇ? ಚೇರಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಚೇರಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಮನಸ್ಸಿಗೆ ಆಕಾಶವೇ ನೀರಾಗಲಿ, ಕಂಗಳೇ ಕೊಡೆಯಾಗಲಿ, ನನ್ನ ಮನೆಯಲ್ಲೇ ಇದಕ್ಕೆ ಹೂಮಳೆ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹಾ ಅಳೆಯಂದ್ರೆ ನೀವು ಒಳಗಡೆ ಹೋಗಿ ಬೇಗನೆ ಡ್ರೆಸ್ ಬದಲಾಯಿಸಿಕೊಳ್ಳಿ. ನಾ ಎತ್ತುಗಳನ್ನು ಕಟ್ಟಿ ಬರ್ತೇನೆ, ನಂತರ ಪ್ರಸಾದ ಮಾಡೋಣ. ಆಯ್ತು ಮಾಮ. ಸ್ವಾಮಿ, ನೀವು ಹೋಗಿ ಎತ್ತುಗಳನ್ನ ಕಟ್ಟಿ ಬನ್ನಿ, ನಾನು ಒಳಗಡೆ ಹೋಗಿ ನಿಮ್ಮ ಊಟಕ್ಕೆ ಸಿದ್ಧ ಮಾಡಿ. ನಿಲ್ಲಿ ಭಾವ ಮೈದನರ ಮೃದು ಮಾತಿನ ಮಂಟಪದಲ್ಲಿ ನಿನ್ನ ಹೃದಯವನ್ನು ಬಚ್ಚಿಟ್ಟುಕೊಂಡು ಹಾಗೆ ಹೊರಟೇ ಇಲ್ಲ. ಬಾರೆ ಮೆಲ್ಲ ಮೆಲ್ಲನೆ ಹೆಜ್ಜೆ ಹಾಕುತ್ತಾ ಈ ನೆಲ್ಲನೆ ಎದೆದಪ್ಪಿ ಹಾಡೊಂದು ಪ್ರೇಮ ಗೀತೆಯನ್ನು. ಬಸವ ಪೂಜೆಯ ದಿನ ಈ ಇಂಪಾದ ತಂಗಾಳಿಯಲ್ಲಿ ಕೈ ಜೋಡಿಸಿ ಹಾಡಿ ನನ್ನೊಂದಿಗೆ. ಗಟ್ಟು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ, ಮೂಗುತಿ ಮಟ್ಟು ಚಂದ, ವಾಲು ಜುಂಗಿ ಗಟ್ಟು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ, ಬೆಲ್ಲದ ತುಳು ಚಂದ, ಬಳುದು ಬಳ್ಳಿ ನಡು ಚಂದ, ಬಾಳ ಬಳ್ಳಿಗಳ ಬೆಂಗಳಿನ ಮಗಳ ಮೂಗುತಿ ಮತ್ತು ಚಂದ, ವಾಲು ಜುಂಗಿ ಗಟ್ಟು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಬನ್ನಿ ಹಾಗಾದ್ರೆ ಊಟಕ್ಕೆ ನಡೆ ಹೋಗೋಣ.